that is nature and significance of management, a very important chapter from the point of view of your second PUC examination, because this chapter has 19 marks questions, 19 marks questions out of 100 marks will be asked from this chapter. You will get 8 marks 1 question, 4 marks 2 question, and 2 marks 1 question, along with that one short question, that is 1 marks question. So altogether 19 marks are allotted. Very simple chapter. It is very simple, and easily you all can score more marks in this chapter. So next, directly going to what is the meaning of management. Management is the process of getting things done with the aim of achieving goals effectively and efficiently. ಈಗ ಮ್ಯಾನೇಜ್ಮೆಂಟ್ ಅಂದ್ರೆ ಏನು? ಮ್ಯಾನೇಜ್ಮೆಂಟ್ ಅಂದ್ರೆ ಕೆಲಸ ಮಾಡಿಸುವಂತದ್ದು. ಈಗ ನಮ್ಮ ಕಾಲೇಜಲ್ಲಿ ವಿ ಹ್ಯಾವ್ ಮ್ಯಾನೇಜ್ಮೆಂಟ್, ವಿ ಹ್ಯಾವ್ ಸುಪೀರಿಯರ್, ವಿ ಹ್ಯಾವ್ ಪ್ರಿನ್ಸಿಪಲ್, ವಿ ಹ್ಯಾವ್ ಟೀಚರ್ಸ್. The principal makes the teacher work. They give us the guidelines, they give us the strategies, they tell us how to work, they set the time limit. ಇದೆಲ್ಲ ಕೆಲಸ ಮ್ಯಾನೇಜ್ಮೆಂಟ್ ಮಾಡುವಂತದ್ದು. ನಮ್ಮ ಕಾಲೇಜಲ್ಲಿ ಈಗ ಗೈಡ್ಲೈನ್ಸ್ ಕೊಡುವಂತದ್ದು ಯಾರು? ಮ್ಯಾನೇಜ್ಮೆಂಟ್. ಫಾದರ್ ಎರಿಕ್ ಇದ್ದಾರೆ ಆಸ್ ದ ಸುಪೀರಿಯರ್. he is the top level management in our college. In middle level management, top level management, along with father we have principal. So that is the top level management. Along with the management, we have middle level management such as deans and vice principals, who are controlling the staff, regular staff. And these regular staff are actually working towards the aim of the college. What is the aim of the college? That is to give the quality education and also to get 100% results. And you all are our various raw materials, you all are our sources through which along with you we are achieving the goals of the college. So that is why management is the process of getting things done with the aim of achieving goals effectively and efficiently. ಇಲ್ಲಿ ನಾನು effectively and efficiently highlight ಮಾಡಿದ್ದೇನೆ. Why I have highlighted, you will come to know in the coming slides. I have highlighted few things that you will come to know in coming slides. Next, coming to the definition. So Erald Koons and Ains Weyrich, Erald Koons and Ains Weyrich has given a beautiful definition for the management. When it comes to management, as it was there in the first year, similarly it comes to the second year. What it is, definition you should write as it is. You all cannot write your own definition by writing these names. Erald Koons ಮತ್ತು Ains Weyrich ಅಂತ ಬರೆದು ನಿಮ್ಮದೇ definition ಬರೆದ್ರೆ it will be wrong. You should write the correct definition. What's the definition? We'll see. Management is the process of designing and maintaining an environment in which individuals working together in groups efficiently accomplish selected aims. Andre management is a process of designing. Management ಏನ್ ಮಾಡುತ್ತೆ? Process. What is the process? We'll learn in the next slide. ಈ process ಏನ್ ಮಾಡುತ್ತೆ? Management process ಅಲ್ಲಿ ಈ ಎನ್ವಿರಾನ್ಮೆಂಟ್ ಡಿಸೈನ್ ಮಾಡುತ್ತೆ, ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡುತ್ತೆ. ಯಾವ ತರದ ಎನ್ವಿರಾನ್ಮೆಂಟ್ ಅಂದ್ರೆ ಈ ಇಂಡಿವಿಜುವಲ್ಸ್ ಗ್ರೂಪ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ, ಯಾವ ತರ ಕೆಲಸ ಮಾಡ್ಲಿಕ್ಕೆ, ದೇ ವರ್ಕ್ ವೆರಿ ಎಫಿಷಿಯಂಟ್, ವರ್ಕ್ ವೆರಿ ಇಫೆಕ್ಟಿವ್ಲಿ. ಅವರು ಎಫಿಷಿಯಂಟ್ ಆಗಿ ಕೆಲಸ ಮಾಡಿ, ಒಬ್ಬ ಇಂಡಿವಿಜುವಲ್ ಒಂದು ಗ್ರೂಪ್ ಅಲ್ಲಿ ಎಫಿಷಿಯಂಟ್ ಆಗಿ ಕೆಲಸ ಮಾಡಿ, ಇಫೆಕ್ಟಿವ್ ಆಗಿ ಕೆಲಸ ಮಾಡಿ, ಆ ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಇದು, ಆ ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ ಇದು ಗೋಲ್ ಏನತ್ತವ ಏಮ್ ಏನಿದೆ ಅದನ್ನು ಅಚೀವ್ ಮಾಡುವಂತದ್ದು. ಸೊ ದಿಸ್ ಈಸ್ ಕಾಲ್ಡ್ ಆಸ್ ಮ್ಯಾನೇಜ್ಮೆಂಟ್ ಡೆಫಿನೇಷನ್. ಸೊ ಐ ಥಿಂಕ್ ಓಕೆ, ನೌ ಪ್ರೊಸೆಸ್.
In last slide, I have highlighted the process. Now we'll see what this process means. ಈ question 1 marks ಕೇಳ್ತಾರೆ. Meaning definitions 1 ಅಥವಾ 2 marks ಕೇಳ್ತಾರೆ. Definition will be asked for 2 marks. Meaning will be asked for 1 marks. ಇವಾಗ what is the process in the definition of management? ಈ ತರ questions ಕೇಳ್ತಾರೆ. ಈಗ process ಅಂದ್ರೆ ಏನು? Process means primary functions or activities performed by management, such as planning, ಆರ್ಗನೈಸಿಂಗ್, ಸ್ಟಾಫಿಂಗ್, ಡೈರೆಕ್ಟಿಂಗ್ ಅಂಡ್ ಕಂಟ್ರೋಲಿಂಗ್. ಈ ಪ್ರೋಸೆಸ್ ಅಂತ ಹೇಳ್ತಾರೆ. ಈ ಯಾಕೆ ಪ್ರೋಸೆಸ್? ಈಗ ಒಂದು ಬಿಸ್ನೆಸ್ ಅಲ್ಲಿ ಸ್ಟಾರ್ಟ್ ಆಗುವಂತದ್ದು ಪ್ಲಾನಿಂಗ್. ಈ ಪ್ಲಾನಿಂಗ್ ಮಾಡುವಾಗ ಸಹ ಮ್ಯಾನೇಜ್ಮೆಂಟ್ ಇರ್ತದೆ. ಪ್ಲಾನ್ ಎಂತ ಮಾಡ್ಬೇಕು, ಬಿಸ್ನೆಸ್ ಯಾವ ತರ ಬಿಸ್ನೆಸ್ ಬೆಳೆಸ್ಬೇಕು, ಎಷ್ಟು ಜನರನ್ನ ಹೈರ್ ಮಾಡ್ಬೇಕು, ಇದೆಲ್ಲ ಪ್ಲಾನಿಂಗ್ ಅಲ್ಲಿ ಅವರು ಪ್ಲಾನ್ ಮಾಡ್ತಾರೆ. ಇದರಲ್ಲಿ ಮ್ಯಾನೇಜ್ಮೆಂಟ್ ಇರುತ್ತೆ. ಬರೀ ಪ್ಲಾನಿಂಗ್ ಮಾಡಿದ್ರೆ ಮ್ಯಾನೇಜ್ಮೆಂಟ್ ಸಾಕಾಗುತ್ತಾ? ಸಾಕಾಗಲ್ಲ. ನೆಕ್ಸ್ಟ್ ಆ ಪ್ಲಾನ್ ಅನ್ನು ಎಕ್ಸಿಕ್ಯೂಟ್, ಪ್ಲಾನಿಂಗ್ ಮಾಡಿದವರು ಮ್ಯಾನೇಜ್ಮೆಂಟ್ ಆದ್ರೆ ಆರ್ಗನೈಸಿಂಗ್ ಅಂದ್ರೆ ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡುವಂತದ್ದು. ಯಾವ ತರ ತಲೆಯಲ್ಲಿ ಪ್ಲಾನ್ ಇದೆ ಅದನ್ನು ಎಕ್ಸಿಕ್ಯೂಟ್ ಮಾಡುವಂತದ್ದು. ಈಗ ಪ್ಲಾನ್ ಮಾಡುದು ಮ್ಯಾನೇಜ್ಮೆಂಟ್ ಆದ್ರೆ ಅದನ್ನು ಎಕ್ಸಿಕ್ಯೂಟ್ ಮಾಡುದು ಸಹ ಮ್ಯಾನೇಜ್ಮೆಂಟ್. ಸೊ ಆರ್ಗನೈಸಿಂಗ್ ಇಟ್ ಈಸ್ ಆಲ್ಸೋ ಡನ್ ಬೈ ಮ್ಯಾನೇಜ್ಮೆಂಟ್. ನೆಕ್ಸ್ಟ್ ಕಮ್ಸ್ ಸ್ಟಾಫಿಂಗ್. ಸ್ಟಾಫಿಂಗ್ ಈಸ್ ರಿಕ್ರೂಟ್ಮೆಂಟ್. ಈಗ ನಮ್ ಕಾಲೇಜಲ್ಲಿ ರಿಕ್ರೂಟ್ಮೆಂಟ್ ಮಾಡುವಾಗ ಬೇರೆ ಸಬ್ಜೆಕ್ಟ್ ಲೆಕ್ಚರರ್ ಬಂದು ನಮ್ಮನ್ನು ರಿಕ್ರೂಟ್ ಮಾಡ್ತಾರಾ? ಈಗ ಸೈನ್ಸ್ ಲೆಕ್ಚರರ್ ಬಂದು ಕಾಮರ್ಸ್ ಡಿಪಾರ್ಟ್ಮೆಂಟ್ ಲೆಕ್ಚರರ್ ಅನ್ನು ರಿಕ್ರೂಟ್ ಮಾಡ್ತಾರ? ಇಲ್ಲ. ಈಗ ಕಾಮರ್ಸ್ ಲೆಕ್ಚರರ್ ಅನ್ನು ರಿಕ್ರೂಟ್ ಮಾಡುವಾಗ ಯಾರು ಇರ್ತಾರೆ? ಕಾಮರ್ಸ್ ಡೀನ್ ಇರ್ತಾರೆ, ವೈಸ್ ಪ್ರಿನ್ಸಿಪಲ್ ಆಫ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಪ್ರಿನ್ಸಿಪಲ್ ಇರ್ತಾರೆ, then our superior will be there. So ಈ ರಿಕ್ರೂಟ್ ಮಾಡುವಂತದ್ದು ಸ್ಟಾಫಿಂಗ್ ಮೀನ್ಸ್ ನಥಿಂಗ್ ಬಟ್ ರಿಕ್ರೂಟ್ಮೆಂಟ್, ಎಂಪ್ಲಾಯೀಸ್ ಅನ್ನು ತಗೊಳ್ಳುವಂತದ್ದು. ಸೊ ದಟ್ ಈಸ್ ಡನ್ ಬೈ ಮ್ಯಾನೇಜ್ಮೆಂಟ್. ನೆಕ್ಸ್ಟ್ ಡೈರೆಕ್ಷನ್ಸ್, ಡೈರೆಕ್ಟಿಂಗ್. ಈಗ ಮ್ಯಾನೇಜ್ಮೆಂಟೇ ನಮ್ಗೆ ಯಾವ ತರ ಕೆಲಸ ಮಾಡ್ಬೇಕು, ಯಾವ ತರ ಮಕ್ಕಳಿಗೆ ಕಲಿಸ್ಬೇಕು, ಏನೆಲ್ಲ ರಿಸೋರ್ಸಸ್ ಯೂಸ್ ಮಾಡ್ಬೇಕಂತ ಹೇಳೋದು ಯಾರು? ಮ್ಯಾನೇಜ್ಮೆಂಟ್. ನಾವು ಒಂದ್ಸತಿ ಕೆಲ್ಸಕ್ಕೆ ಜಾಯಿನ್ ಆಗಿದ್ಮೇಲೆ ನಮ್ಮನ್ ಈ ತರ, ಈಗ ಲಾಸ್ಟ್ ಇಯರ್ ನಾನು ಜಾಯಿನ್ ಆದ ಇನ್ಸ್ಟಿಟ್ಯೂಷನ್ಗೆ ನನ್ಗೆ ನಿಮ್ ಕ್ಲಾಸ್ ಗೈಡ್ ಆಗಿ ಅಲಾಟ್ ಮಾಡಿದ್ರು. ಯಾರು ಅಲಾಟ್ ಮಾಡಿದ್ದು? ಮ್ಯಾನೇಜ್ಮೆಂಟ್. ಸೊ ದೀಸ್ ಡೈರೆಕ್ಷನ್ಸ್ ಆರ್ ಗಿವನ್ ಬೈ ಮ್ಯಾನೇಜ್ಮೆಂಟ್. ಅಂಡ್ ಕಂಟ್ರೋಲಿಂಗ್. ಈಗ ಕಂಟ್ರೋಲಿಂಗ್ ಅಂದ್ರೆ ಏನು? ಒಂದು ವೇಳೆ ನಾನು ಸರಿಯಾಗಿ ಮ್ಯಾನೇಜ್ಮೆಂಟ್ ಹೇಳಿದ್ದು ಕೆಲಸ ಮಾಡ್ತಿಲ್ಲ, ಈ ಸ್ಟೂಡೆಂಟ್ಸ್ ಆರ್ ನಾಟ್ ಸ್ಯಾಟಿಸ್ಫೈಡ್ ವಿತ್ ಮೈ ಟೀಚಿಂಗ್, ಸ್ಟೂಡೆಂಟ್ಸ್ ವಿಲ್ ಗೋ ಅಂಡ್ ಕಂಪ್ಲೇಂಟ್ ಮೇ ಬಿ ಟು ದ ಡೀನ್, ಮೇ ಬಿ ಟು ದ ವೈಸ್ ಪ್ರಿನ್ಸಿಪಲ್. ಸೊ ವಾಟ್ ದೇ ಡೂ ದಟ್ ಟೈಮ್? ಅವ್ರು ನನ್ನನ್ನು ಕಂಟ್ರೋಲ್ ಮಾಡ್ತಾರೆ. ದೇ ಆಸ್ಕ್ ಮಿ ದ ಕ್ವೆಶ್ಚನ್, ವೈ ಆರ್ ಯು ನಾಟ್ ಟೀಚಿಂಗ್, ವೈ ಆರ್ ಯುವರ್ teaching is not able to understand to the students. They will ask the question. So this is controlling. So therefore process means all the primary functions or activities performed by management, such as planning, organizing, staffing, directing, controlling. See all these functions ನೀವು ಮುಂದೆ ಬರುವಾಗ ಒಂದೊಂದು ಚಾಪ್ಟರ್ ಆಗಿ ಬರುತ್ತೆ. ಈ ಪ್ಲಾನಿಂಗ್ ಅಲ್ಲಿ ಡಿಟೇಲ್ ಆಗಿ ಕಲೀಲಿಕ್ಕೆ ಇರುತ್ತೆ ನಿಮ್ಗೆ. ಪ್ಲಾನಿಂಗ್ ಅಂದ್ರೆ ಏನು, ಆರ್ಗನೈಸಿಂಗ್ ಅಂದ್ರೆ ಏನು, ಸ್ಟಾಫಿಂಗ್, ಡೈರೆಕ್ಟಿಂಗ್, ಕಂಟ್ರೋಲಿಂಗ್. Now in simple terms it is nothing but the process of the management. So next ನೀವು ಅವಾಗ ಕೇಳಿರಬಹುದು, ನಾನು ಹೈಲೈಟ್ ಮಾಡಿದ್ದು ಒಂದು process. ನೆಕ್ಸ್ಟ್ ಇಫೆಕ್ಟಿವ್ನೆಸ್ ಮತ್ತು ಎಫಿಷಿಯನ್ಸಿ. ಇಫೆಕ್ಟಿವ್ ಮತ್ತು ಎಫಿಷಿಯಂಟ್. ಸೊ ಈ ಎರಡು ಟರ್ಮ್ಸ್ ನೀವು ಮಾತಾಡುವಾಗ ತುಂಬಾ ಸತಿ ಹೇಳ್ತೀರಾ, ಬಿಸ್ನೆಸ್ ಶುಡ್ ಬಿ ಎಫೆಕ್ಟಿವ್, ಬಿಸ್ನೆಸ್ ಶುಡ್ ಬಿ ಎಫಿಷಿಯಂಟ್, ಎಫೆಕ್ಟಿವ್ಲಿ ಅಚೀವಿಂಗ್ ಗೋಲ್ಸ್, ಎಫಿಷಿಯಂಟ್ಲಿ ಅಚೀವಿಂಗ್ ಗೋಲ್ಸ್ ಇನ್ ಬಿಸ್ನೆಸ್. ಈ ಎಕ್ಸಾಕ್ಟ್ ಟರ್ಮ್ಸ್ ಬರೋದು ಮ್ಯಾನೇಜ್ಮೆಂಟ್ ಅಲ್ಲಿ. ಇಫೆಕ್ಟಿವ್ನೆಸ್ ಮತ್ತು ಎಫಿಷಿಯನ್ಸಿ ಇನ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನಂತ ನಾವು ಕಲಿಯುವ. ಇಫೆಕ್ಟಿವ್ನೆಸ್ ಮೀನ್ಸ್ ಇಟ್ ಮೀನ್ಸ್ completing the task within the expected time. Effectiveness ಅಂದ್ರೆ you are doing the effective work ಅಂತ ಕೆಲವು ಸತಿ ಹೇಳ್ತಾರೆ, which means ಕೊಟ್ಟ ಟೈಮ್ ಅಲ್ಲಿ ಎಷ್ಟು ಟೈಮ್ ಕೊಡ್ತಾರೆ ನೋಡಿ, ಆ ಟೈಮ್ ಒಳಗಡೆ ನೀವು ಕೆಲಸ ಮಾಡುವಂತದ್ದು. ಸೊ ದಟ್ ಈಸ್ ಕಾಲ್ಡ್ ಆಸ್ ಇಫೆಕ್ಟಿವ್ನೆಸ್. ಬಟ್ ಇಟ್ ಹ್ಯಾಸ್ ಒನ್ ಡ್ರಾಬ್ಯಾಕ್, ಇಟ್ ಡಸ್ ನಾಟ್ ಕನ್ಸಿಡರ್ ಕ್ವಾಂಟಿಟಿ ಆಫ್ ರಿಸೋರ್ಸಸ್ ಯೂಸ್ಡ್ ಅಂಡ್ ಕಾಸ್ಟ್ ಇನ್ವಾಲ್ವ್ಡ್ ಇಟ್. ಅಂದ್ರೆ ಇವಾಗ ನೀವು ಕೆಲಸ ಇವತ್ತು ಬೆಳಿಗ್ಗೆ ಕೊಟ್ಟಿದ್ದ ಕೆಲಸ ನೀವು ಸಂಜೆ ಒಳಗಡೆ ಮಾಡ್ಬೇಕು. ನೀವು ಸಂಜೆ ಒಳಗೆ ಕೆಲಸ ಮುಗಿಸ್ತೀರಾ, ಆದ್ರೆ ಅದರಲ್ಲಿ ಎಷ್ಟು ಕ್ವಾಂಟಿಟಿ ಆಫ್ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿದೀರಾ ಅದನ್ನದು ಕೌಂಟ್ ಮಾಡೋದಿಲ್ಲ ಇಫೆಕ್ಟಿವ್ನೆಸ್. ಅದರಲ್ಲಿ ಎಷ್ಟು ಕಾಸ್ಟ್ ಇನ್ವಾಲ್ವ್ ಆಗಿದೆ, ಎಷ್ಟು ಹಣ ಖರ್ಚಾಗಿದೆ, ಎಷ್ಟು ದುಡ್ಡು ಖರ್ಚಾಗಿದೆ ಅದನ್ನು ಇನ್ವಾಲ್ವ್ ಮಾಡೋದಿಲ್ಲ. ಸೊ ದಟ್ ಈಸ್ ಕಾಲ್ಡ್ ಆಸ್ ಇಫೆಕ್ಟಿವ್ನೆಸ್. ನೌ ಕಮಿಂಗ್ ಟು ದ efficiency. Efficiency ನಮ್ effectiveness ಗೆ ಕರೆಕ್ಟ್ opposite. It means completing the task by using minimum quantity of resources. ಆದಷ್ಟು ಕಡಿಮೆ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿ, ಆದಷ್ಟು ಕಡಿಮೆ ಕಾಸ್ಟ್ ಅಲ್ಲಿ ಬಿಸ್ನೆಸ್ ಇದು ಕೆಲಸ ಮಾಡುವಂತದ್ದು. ಇಟ್ ಈಸ್ ಕಾಲ್ಡ್ ಆಸ್ ಎಫಿಷಿಯನ್ಸ್.
Ineffectiveness does not consider quantity of resources used and cost involved, whereas inefficiency it does not consider time when the task is completed. Alli effectiveness alli ಕಂಪ್ಲೀಟಿಂಗ್ ದ ಟಾಸ್ಕ್ ವಿತ್ ಇನ್ ಗಿವನ್ ಟೈಮ್, ಕೊಟ್ಟ ಟೈಮ್ ಒಳಗಡೆ ಕೆಲಸ ಮಾಡುವಂತದ್ದು. ಆದ್ರೆ ಅವರು ಕ್ವಾಂಟಿಟಿ ಆಫ್ ರಿಸೋರ್ಸಸ್ ಯೂಸ್ಡ್ ಮತ್ತು ಕಾಸ್ಟ್ ಇನ್ವಾಲ್ವ್ಡ್ ಅವರು they do not take it for consideration, whereas in efficiency they complete the task by using minimum quantity of resources and minimum cost. ತುಂಬಾ ಕಡಿಮೆ ವೆಚ್ಚದಲ್ಲಿ ಮತ್ತು ತುಂಬಾ ಕಡಿಮೆ ಕ್ವಾಂಟಿಟಿ ಯೂಸ್ ಮಾಡಿ ಕೆಲಸ ಮಾಡಿದ, ಆದ್ರೆ ಅವರು ಟೈಮ್ ಕೊಟ್ಟ ಟೈಮ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. they does not consider the time when the task is completed. So this was about effectiveness and efficiency. So meaning kelidre what is effectiveness or what is efficiency anta kelidre 1 marks e keltare. Usually ee question 2 marks ge write the difference between effectiveness and efficiency anta keltare. So important 2 marks question ge